10 ದಿನಗಳ ಗೌರವದಿಂದ ತರುವಾಯ ಶ್ರೀಕೃಷ್ಣನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದನೆಂದೇ ಭಾವಿಸಿದ್ರಿ. ಇನ್ನು ದ್ರೋಣನ ಭಂಗವಾಯಿತು. ಅಗ್ರಜ, ವಿವಾಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಾಗಿ ನಿಂತಿರುವನು. ಆತನನ್ನು ಜಯಿಸಿ ವಿವಾಹವನ್ನು ಭೇದಿಸುವರಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ತಿರುಗಿದನು. ಇಂತಹ ಸಮಯದಲ್ಲಿ ಕೃಷ್ಣಾರ್ಜುನರಿದ್ದರೆ ಚೆನ್ನಾಗಿತ್ತು. ಅರ್ಜುನನು ಈಗ ಪದ್ಧತಿಯನ್ನು ತಿಳಿಸಿದನು. ಕೃಷ್ಣಾರ್ಜುನರು ಒಂದೊಂದು ಪಾಶ್ವದಲ್ಲಿ ಸಂಸಪ್ತರೊಡನೆ ಕಾದಾಡುತ್ತಿರುವರು. ಬೇಗ ಹಿಂದಿರುಗುವ ಸಂಭವವಿಲ್ಲ. ಇದರ ಉಪಯೋಗವೇನು ತಮ್ಮ? ಇದಕ್ಕೊಂದು ಉಪಯೋಗ ಹುಡುಕಲೇಬೇಕು ಅಗ್ರಜ. ಇಲ್ಲವಾದರೆ ಪರಾಜಯವು ಖಂಡಿತ. ನಿಮ್ಮ ಕೈಯಲ್ಲಿ ಗದೆ ಇರುವಾಗ ನನ್ನ ಪೂಜೆ ತಂದೆ ಕಪಿಧ್ವಜವು ದೊಡ್ಡ ಭೂಮಿಯಲ್ಲಿ ಆಡುತ್ತಿರುವಾಗ ಪಾಂಡವರಿಗೆ ಪದ್ಯವೇ. ಈಗ ನಮಗದಿರುವ ಅಂತಹ ಪದ್ಯೇನು? ಕುಮಾರ, ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಅರ್ಥವಾಗುತ್ತಿರುವುದು. ಚಿಂತೆಯನ್ನು ತರವ ಮಾಡಿ ನನಗೆ ಕೊಡುನಿ ಅಭಯ. ಚಿಂತೆಯನ್ನು ತರವ ಮಾಡಿ ನನಗೆ ಕೊಡುನಿ ಅಭಯ. ನಾನು ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿ ಕೇಳಲು ಬಂದಿರುವೆನು. ಕುಮಾರ ಅಭಿಮನ್ಯು, ಇನ್ನು ಉತ್ಸಾಹವನ್ನು ಅಭಿನಯಿಸಿದನು. ಆದರೆ ಈ ಕೆಲಸ ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲರೂ ಉದ್ಯೋಗಿಸಿದ್ದು ದುಸ್ಸಾಹವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು, ಲೋಕಾಭಿಮತ ಎನಿಸುವುದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿಮ್ಮ ಕಣ್ಣು ಮಂದಿರ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರಲ್ಲಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಛಾತ್ರ ತೇಜ ಚಿರಪ್ರಕಾಶದಿಂದ ರಾಜಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಬಲಗದಿಂದ ಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದಂತೇನು ಅಭಿಮಾನದಿಂದ ತಲೆದೂಗಲಿ. ನೇರ ಪ್ರಾಸವಾದ ಸುಭದ್ರೆಯು ಅಭಿಮಾನದಿಂದ ತಲೆದೂಗಲಿ. ಕ್ಷಾತ್ರ ತೇಜ ಪ್ರಕಾಶದಿಂದ ಜಾಜಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ತನ್ನ ಮಹತ್ ಪ್ರಕಾಶದಿಂದ ಈ ಕುರುಕ್ಷೇತ್ರ ಬೆಳಗುವ ಅವಕಾಶವನ್ನು ಕೊಡು. ಅಗ್ರಜ, ಅಭಿಮನ್ಯು ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕ ಸಾಕ್ಷಿಯು ಎಳಛೇದನೆಯಾಗಿ ಅಭಿಮನ್ಯು ಯೋಗನು ಬೆಳೆಸಿಕೊಳ್ಳದೆ ನಾವೆಲ್ಲ ಸಾಧನ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಅದರೊಳಗೆ ನುಗ್ಗಿ ವ್ಯೂಹವನ್ನು ಭಿನ್ನ ಭಿನ್ನವಾಗಿ ಮಾಡಬೇಕು. ಅನಿಶ್ಚಿತವಾಗಿ ಒದಗಿದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಸಹೋದರ ಭೀಮಸೇನ, ಇನ್ನು ಇಷ್ಟದೊಂದೇ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ನಿನ್ನವನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಹೊಚ್ಚಡೆಯದೆ ಪುನಃ ಇವನನ್ನೇ ಸೆರೆಯಲ್ಲಿ. ಅಭಿಮನ್ಯು ಕುಮಾರ, ಹೋಗು, ಜಯಶೀಲನಾಗು. ದ್ರೋಣದ ಚಕ್ರಯುಗವು ನಿನ್ನ ಪಾಲಿಗೆ ಪುಷ್ಪಯುಗವಾಗಲಿ. ತಂದೆ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚಂತೆ ರಕ್ಷಿಕೊಂಡಿರಲಿ. ಅದು ದೊಡ್ಡಪ್ಪ ಹೋಗೋಣ, ದೊಡ್ಡಪ್ಪ ಹೋಗೋಣ. ಪ್ರಚಂಡ
ಕಶ್ಯಪ ಶ್ವೇತ ಪದ್ಮಧರಂ ದೇವ ಅರಿಯಲಾರದ ಘೋರದ ದೇವತಾದಿಯೊಳುಗಿದೆ ಅರಿಯಲಾರದ ಘೋರದ ದೇವತಾದಿಯೊಳುಗಿದೆ ಮನದೆ ಮೂಡಿದ ಅಂಧಕಾರವ ಮನದೆ ಮೂಡಿದ ಅಂಧಕಾರವ ಬೆಳಗಿಸಿಂದೋ ಪಾಸರ ಕಾರದ ಘೋರ ಸಂದೇಶ ಹೇ ಭಗವನ್ ಭಾಸ್ಕರ ಬಂಧು ಬಾಂಧವರೆಂಬ ಪಾಯಕ್ಕೆ ಸಿಲುಕಿ ನಂದಿಯ ಇಂದು ತಾಪದೆನು ಬಂಧು ಬಾಂಧವರೆಂಬ ಪಾಚಕ್ಕೆ ಸಿಲುಕಿ ನಂದಿಯ ಇಂದು ತಾಪದೆ ಹೀಗಿದೋ ಚಮಲ ಕೈಯದ ಹೀಗಿದೋ ಚಮಲ ಕೈಯದ ಶಾಂತಿ ನೀಡೋ ಚಾಮಲಾಂಗ ಶಾಂತಿ ನೀಡೋ ಚಾಮಲಾಂಗ ಅರಿಯಲಾರದ ಘೋರ ಸಂದೇಶ ಹೇ ಭಗವಾನ್ ಭಾಸ್ಕರ ಓಂ ಸೂರ್ಯದೇವಾಯ ನಮಃ ಓಂ ಸೂರ್ಯದೇವಾಯ ನಮಃ ಓಂ ಸೂರ್ಯದೇವಾಯ ನಮಃ ಓಂ ಸೂರ್ಯದೇವಾಯ ನಮಃ ಮಗು ಕರ್ಣ ಕರ್ಣ ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ ನೀನು ಪೂಜಿಸುತ್ತಿರುವ ಸೂರ್ಯ ಸಾಕ್ಷಿ ಜ್ವಲಂತ ಪ್ರಭೆಯನ್ನು ನಿನಗೆ ಪ್ರಥಮವಾಗಿ ಪರಿಚಯಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕುಮಾರ. ಕುಂತಿ ಅಂದರೆ ಅರ್ಜುನನ ತಾಯಿ, ಅಂದರೆ ನನ್ನ ಅಡೆದ ಮಾತೆ. ಅಮ್ಮ ಇದೋ ನಮಸ್ಕರಿಸುವನು ತಾಯಿ, ಇದೋ ನಮಸ್ಕರಿಸುವನು. ಎಂತ ಕೀರ್ತಿ ಅಮ್ಮ ನನ್ನದು, ಎಂತ ಕೀರ್ತಿ. ದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಜಳವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಜಳವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ
ಬೆಳೀತೆ ಜೀವವ ತರೆದೆ ಸತ್ಯಮ ಬೆಳೀತೆ ಜೀವವ ತರೆದೆ ಮಗನ ಮಮಕಾರ ಬೇಕಿಲ್ಲ ತಾಯೇ ಅಮ್ಮ ಅಮ್ಮ ಮಗನ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿರುವುದೇ ಕೊರತೆ ಐವರ ಮಾತೆ ನಿನಗಿರುವುದೇ ಕೊರತೆ ಬಹುದಿನದ ಬಯಕೆ ಫಲಿಸಿದಮ್ಮ ಬಯಸಿದ ಜನವು ಲಭಿಸಿದಮ್ಮ ಬಹುದಿನದ ಬಯಕೆ ಫಲಿಸಿದಮ್ಮ ಅಮ್ಮ ಜನಿಸಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಅಯ್ಯೋ, ಅಲ್ಲಿರುವ ಜಲಚರಗಳು ಈ ಪಾಪಿಯ ದೇಹವನ್ನು ತಿನ್ನದೆ ಹಾಗೆ ಬಿಟ್ಟವಲ್ಲ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟೊಂದು ಪ್ರೀತಿ ಮಮತೆಯಿಂದ ಸಾಕಿಸಲುವು. ಹೀಗಿರುವಾಗ ಎಲ್ಲರೂ ಸೂತ ನೀಚ ಹೀನ ಕುಲವೆಂದು ಈ ಆಡಿಸಿ ಇದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಬಗೆಹರಿಸುವುದ ಏಕಮ್ಮ ಸುಮ್ಮನಾದೆ. ಹೋಗಲಿ ಬಿಡು, ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮಾನ. ನಿನ್ನನ್ನು ದೋಷಿಸಿದರೆ ನಾನು ಪರಮ ಪಾಪಿಯಾಗುವುದು. ಇಷ್ಟು ದಿನಗಳ ಮೇಲಾದರೂ ಮಗನ ನೆನಪು ಬಂತೆಯಲ್ಲ, ಕರುಣೆ ತೋರಿದೆಯಲ್ಲ. ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಈಗಾಗಲೇ ನಾನು ಸಾಕಷ್ಟು ನೊಂದಿದ್ದೇನೆ. ಪುನಃ ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಇರುತ್ತಿರುವುದು. ಕರುಣ, ಬಾಲ್ಯದಲ್ಲಿ ನಿನ್ನ ವಿಚಾರದಲ್ಲಿ ನಾನು ಮಾಡಿದ ಒಂದು ಅಪರಾಧದಿಂದ ಅದನ್ನು ಯಾರ ಬಳಿಯಲ್ಲಿಯೂ ಹೇಳಲಿಕ್ಕಾಗದೆ ಎಷ್ಟು ಸಂಕಟ ಅನುಭವಿಸಿದ್ದೇನೆ. ಆ ಪರಶಿವನಿಗೆ ಗೊತ್ತು. ಇಲ್ಲಿಯವರೆಗೂ ನೀನು ಬದುಕಿದ್ದ ವಿಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ನಿನ್ನನ್ನು ನೋಡಲೆಂದು ಅಪ್ಪಿ ಮುದ್ದಾಡಲೆಂದು ಓಡೋಡಿ ಬಂದೆ ಕಂದ, ಓಡೋಡಿ ಬಂದೆ. ಬಾಲ್ಯದಿಂದಲೂ ನೀನು ಅನುಭವಿಸಿದ ಎಲ್ಲ ಕಷ್ಟಗಳಿಗೂ ಈ ಪಾಪಿಯೇ ಕಾರಣ. ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು. ಅಮ್ಮ,
ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ರಾಜ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾಯಿ ಮಾಡಿ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತ ಸೇವೆಗಳು. ಪಾಪಿಯಾದ ನನಗೆ ಅಂತ ಭಾಗ್ಯ ಎಲ್ಲಿ ಬರಬೇಕು ತಾಯಿ? ಅಂತ ಭಾಗ್ಯ ಎಲ್ಲಿ ಬರಬೇಕು? ಕಂದ, ಆದದ್ದು ಆಗಿ ಹೋಯಿತು. ಇನ್ನು ಮೇಲಾದರೂ ನಿನ್ನ ಸಹೋದರರೊಂದಿಗೆ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಂದಿಗೆ ಸೇರಿ ನಿನ್ನ ಸಹೋದರರಿಗೆ ಕೇಳಲು ಬಗೆಬೇಡ ಕಂದ. ಅವರಿಗೆ ಸೌಭ್ರಾತೃ ದಾನ ಮಾಡು ಪುತ್ರ. ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು. ಪರದಾತನು ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವ ಇಂತಹ ಸಂಬಂಧವನ್ನು ಗಟ್ಟಿಕಷ್ಟುಕೊಂಡು ಆತನು ತೊರೆಯುವುದು ಸರ್ವತಾ ಆಗಲ್ಲ. ನಾನು ಕೊಲೆ ಪಾತಕಿಗಿಂತಲೂ ಕೊಡೆಯಾಗದಿಲ್ಲ. ನನ್ನ ತಂದೆ ತಾಂದನಿರು ನರಕಕ್ಕೆ ಬೀಳದೆಯರೆ ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನಿಂತಹ ನೀಚನೆಂದು ಶಪಿಸದೆಯರೆ ಇಂತಹ ಸನ್ನಿವೇಶದಲ್ಲಿ ವೀರ ಮಾತೆಯಾದ ನೀನೇ ಈತ ಬೋಧನೆ ಮಾಡು ತಾಯಿ, ಈತ ಬೋಧನೆ ಮಾಡು. ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಂಡು ಬೇಡುವೆನು. ಪಾಂಡವರನ್ನು ಉಳಿಸು, ಅವರಲ್ಲಿ ವೈರತ್ವವನ್ನು ಕಳೆ. ಅಮ್ಮ, ನೀನು ಎಳೆತನದಲ್ಲಿ ನಿಷ್ಕರಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಳಗೆ ಹೋಗಿರುವುದು. ಪುನಃ ಚಿಗುರದೇನಮ್ಮ ಮಮ ಪ್ರಾಣ ಈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯಲ್ಲಿರುವುದು ತಾಯಿ. ಬಿಡು ತಾಯಿ ನಿನ್ನ ವ್ಯತೆಯನ್ನು. ವೀರಾಧಿ ವೀರನೂ ಆದ ನೀನು, ಶೂರಾದಿ ಶೂರನೂ ಆದ ಆ ಸುಯೋಧನನು, ಅವರೀರ್ವರು ಆ ನನ್ನ ಪುತ್ರರ ಮೇಲೆ ದ್ವೇಷವನ್ನಿಟ್ಟಿರುವಾಗ ಹೀಗೆ ತಾನೇ ಭಯಪಡದಿರಲಿ ಕಂದ. ಆದದ್ದು ಆಗಿ ಹೋಯಿತು. ಆದರೆ ಅವರೊಂದಿಗೆ ಕೂಡಿ ಬಾಳುವ ಇಚ್ಛೆ ಇಲ್ಲದಿದ್ದರೆ ಬಿಟ್ಟು ಬಿಡು. ನಾಳಿನ ಯುದ್ಧದಲ್ಲಿ ನೀನು ಪರೋನ್ಮುಖನಾಗು ಕುಮಾರ. ಅಮ್ಮ, ಈ ಕಣ್ಣನು ಅಂತಹ ನೀಚನಲ್ಲ. ಪೌರುಷವರಿಂದ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಉಳಿದಿದ್ದು ದೈವ. ಕರ್ಣ, ನಾಳಿನ ಯುದ್ಧದಲ್ಲಿ ಆ ನನ್ನ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ದಯಮಾಡಿ ಅವರನ್ನು ಕೊಲ್ಲಬೇಡಪ್ಪ. ಅವರನ್ನು ಉಳಿಸು, ಅವರನ್ನು ಉಳಿಸು. ಅಮ್ಮ, ಯಾರನ್ನು ಬೇಕಾದರೂ ಉಳಿಸಿದ್ರು, ಆದರೆ ಪರಮ ವೈರಿಯಾದ ಅರ್ಜುನನು ಮಾತ್ರ ಉಳಿಸಲಾರೆ. ಅಮ್ಮ, ಅರ್ಜುನ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಅರ್ಜುನನಿಂದ ನಾನೇ ಮೃತನಾದರು, ಒಂದು ವೇಳೆ ನನ್ನಿಂದ ಅರ್ಜುನನೇ ಮೃತನಾದರು ನಿನಗೆ 5 ಮಕ್ಕಳು ಉಳಿದೇ ಉಳಿಯುವರು. ಬಿಡುತ್ತಾಯಿ ನಿನ್ನ ವ್ಯತೆಯನ್ನು. ಕರುಣ, ಕಡೆಯದಾಗಿ ನಿನ್ನ ತಾಯಿಯ ಒಂದು ಮಾತನ್ನಾದ್ರೂ ನಡೆಸಿಕೊಡುವೆಯಾ ಪುತ್ರ? ಅಮ್ಮ, ಅದು ಏನು ತಾಯಿ? ಎತ್ತ ತಾಯಿಯ ಋಣವನ್ನು ತೀರಿಸುವೆನು ತಾಯಿ. ಸತ್ಯವಾಗಿ ನಡೆಸಿಕೊಡುವೆಯಾ ಕಂದ? ಅಮ್ಮ, ಈ ಮಾತಿನಲ್ಲಿ ಸಂದೇಹವಿಲ್ಲವೇ? ಅಮ್ಮ, ಎತ್ತ ಕರುಳಿನ ಪಾದೆಯನ್ನು ನಾ ಬಂದೆ. ಅಮ್ಮ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡನಲ್ಲೇ. ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡನಲ್ಲೇ. ಇದೋ ಕೊಡುವೆನು ಪಾಶೆಯನ್ನು ಬಿಡು ಚಿಂತೆಯ ಜನನೀ.
ದೊಡ್ಡ ಬಾಣವನ್ನು ಪುನಃ ತೊಡಬೇಡ ಕಂದ. ಅಮ್ಮ, ಎಂತ ಮಾತನ್ನು ಕೇಳಬಿಟ್ಟೆ ತಾಯಿ, ಎಂತ ಮಾತನ್ನು ಕೇಳಬಿಟ್ಟೆ. ಸೂರ್ಯ ಚಂದ್ರಾದಿಗಳೇ, ಮುನಿಗಳೇ, ನೀವೇ ನಮ್ಮ ಸ್ವಾಮಿಯನ್ನು ಕಾಪಾಡಬೇಡಿ. ಅಯ್ಯೋ ಸುಯೋಧನ ಮಿತ್ರ, ಈಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನ ಮೋಸದಿಂದ ನನ್ನ ಕವಚವನ್ನು ಅಪಹರಿಸಿದರು. ವಿನರನು ಸಭೆಯಲ್ಲಿ ಬಿಲ್ಲನ್ನು ಮುರಿದು ಬಿಸಿದೊಡೆದಳು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ಹೇಳಿ ನನ್ನ ಹೃದಯದ ಧೈರ್ಯವನ್ನೇ ಕಿತ್ತುಕೊಂಡರು. ಈಗ ಎತ್ತ ತಾಯಿ ಬಂದು ತೊಟ್ಟ ಬಾಣವನ್ನು ಪುನಃ ಕೊಡಬೇಡವೆಂದು ವಾಗ್ದಾನ ಪಡೆದರು. ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡಲಿ ಪೌರುಷ ವಿರುದ್ಧ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವುದು. ಈ ಮಾತಿನಲ್ಲಿ ಸಂದೇಹವಿಲ್ಲವೇ ಕಂದ? ಅಮ್ಮ, ನೀ ಎತ್ತ ಮಗನಲ್ಲಿ ಸಂದೇಹವೇ ಅಮ್ಮ? ಶ್ರೀಕೃಷ್ಣನ ಕುಟಿಲೋಪಾಯು ಪರಿಸ್ಥಿತಿ. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಇಚ್ಛೆಯಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ಸ್ವಲ್ಪ ನಿಲ್ಲು. ಕರೆದೆಯಾ ಕಂದ? ಅಮ್ಮ, ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆ ತಾಯಿ. ನಿನ್ನ ಒಂದು ಮಾತನ್ನು ನಡೆಸಿಕೊಡಲಾರದಂತಹ ಪಾಪಿಯೇ ನಾನು. ಅದೇನೆಂದು ಹೇಳು ಕಂದ, ಅದೇನು? ಅಮ್ಮ, ಶ್ರೀಕೃಷ್ಣ ಪಾದ ಸಾಕ್ಷಿಯಾಗಿ ನಡೆಸಿಕೊಡುವೆಯಾ? ಶ್ರೀಕೃಷ್ಣನ ಪಾದ ಸಾಕ್ಷಿಯಾಗಿಯೇ ನಡೆಸಿಕೊಡಬೇಕಂದ. ಅಮ್ಮ, ಈ ಮಹಾಭಾರತ ಯುದ್ಧವು ನಡೆಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವು ಈ ಪ್ರಪಂಚಕ್ಕೆ ಹೇಳಬೇಡ ತಾಯಿ. ದೈವ ವಶಾತ್ ಈ ಯುದ್ಧದಲ್ಲಿ ನಾನೇನಾದರೂ ಆತನಾದರೆ ಅಮ್ಮ, ಅಮ್ಮ, ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಸವಿನಯಿಂದ ಪ್ರಾರ್ಥಿಸಿಕೊಳ್ಳುವೆನಮ್ಮ. ಸವಿನಯಿಂದ ಪ್ರಾರ್ಥಿಸಿಕೊಳ್ಳು. ಇದೆಂತಹ ಸಂಕಟ ಮಗನೇ, ಇದೆಂತಹ ಸಂಕಟ. ಇಂತಹ ಸಂಕಟ ನಾಶಗಳಿಂದಲೇ ಈ ಧರ್ಮ ಸಾಮ್ರಾಜ್ಯವು ಸ್ಥಾಪನೆ ಆಗುವಂತಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ. ಅಮ್ಮ, ನಿನ್ನ ಮಗವನ್ನು ಯುಗಕ್ಕೆ ಕಾಣಲಾಗುವುದೇ ಎಂದು ಅಮ್ಮ, ನಿನ್ನ ಮಗವನ್ನು ಯುಗಕ್ಕೆ ಕಾಣಲಾಗುವುದೇ ಎಂದು ಬಗೆ ಬಗೆಯಳು ಕಣ್ಣೀರ ಬಗೆ ಬಗೆಯಳು ನೀ ಕಣ್ಣೀರ ತರದೆ. ಅಮ್ಮ, ಹೋಗಿ ಬರುವೆಯಾ? ಅಮ್ಮ, ಹೋಗಿ ಬರುವೆಯಾ?
ದೈವ ಬಲವಿದ್ದರೂ ಬದುಕಿದ್ದರೂ ವ್ಯರ್ಥ. ಈಗಲೇ ಯುದ್ಧ ಭೂಮಿಗೆ ಹೋಗಿ ಪೌರುಷವರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಉಳಿದಿದ್ದು ದೈವ ಇಚ್ಛೆ. ಏ ವಿಧಿ, ನಿನ್ನ ಲೀಲೆಯು ಅಗಣಿತವಾದುದು. ವಿಧಾತನ ನಾಟಕ ಬಲ್ಲವರ ಮಾನವ ಜೀವ ಮೋಗಂಧಕಾರ ಎಲ್ಲ ಮಾಯೇ ಮಾಯಾ ಜಾಲ. ವಿಧಿಗೈರ ಮೋಸದಿಂದ ಗತಿ ಏನದಾದ ಜಗದಿ. ವಿಧಿಗೈರ ಮೋಸದಿಂದ ಎನ್ನಯ ಬಾಳು ಕಣ್ಣೀರು ಜಗದೆ. ಎನ್ನಯ ಬಾಳು ಕಣ್ಣೀರು ಜಗದೆ. ಪಾಲು ಪರಾರೋ ನಿನ್ನ ಹೃದಯದೆ. ಎನ್ನಯ ಬಾಳು ಕಣ್ಣೀರು ಜಗದೆ. ಪಾಲು ಪರಾರೋ ನಿನ್ನ ಹೃದಯದೆ. ಕೊನೆಗಾಣಿಕೆಯ ಕರ್ಮದ ಬಂಧನ. ಕೊನೆಗಾಣಿಕೆಯ ಕರ್ಮದ ಬಂಧನ. ದಾರಿಯ ಕಾಣದೆ ಅಂದನ ಚರಣದೆ. ದಾರಿಯ ಕಾಣದೆ ಅಂದನ ಚರಣದೆ. ವಿಧಿಗೈರ ಮೋಸದಿಂದ ಗತಿಹೀನನಾದ ಜಗತಿ. ವಿಧಿಗೈರ ಮೋಸದಿಂದ ಗತಿಹೀನನಾದ ಜಗತಿ. ವಿಧಿಯೇ ಉಳಿಸಿದೆ ಕಣ್ಣೀರ. ಮುಗಿಲಿಗೆ ಹಾರಲೆ ಬಾಲು ಹೋಗೋಗಿಲೆ ಪ್ರೇಮ
ನನ್ನ ಬಾಳನೆ ಪ್ರೇಮದ ವಧುವನೆ ಮಾಡಿದ ಮಧು ಮಾಲಿನಿ. ನನ್ನ ಬಾಳನೆ ಪ್ರೇಮದ ವಧುವನೆ ಮಾಡಿದ ಮಧು ಮಾಲಿನಿ. ನನ್ನ ಬಾಳನೆ ಪ್ರೇಮದ ವಧುವನೆ ಮಾಡಿದ ಮಧು ಮಾಲಿನಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಜನ್ಮದ ಜೋಡಿಯು ನಿನಾದ ಮೇಲೆ ಸುಖವೇ ನಮಗಿಂದು. ನಿನ್ನ ಪ್ರೀತಿಯ ಮಡಿಲಲ್ಲಿ ತೇಲುವೆ ಚೆಲುವೆ ನಾನಿಂದು. ಜನ್ಮದ ಜೋಡಿಯು ನಿನಾದ ಮೇಲೆ ಸುಖವೇ ನಮಗಿಂದು. ನಿನ್ನ ಪ್ರೀತಿಯ ಮಡಿಲಲ್ಲಿ ತೇಲುವೆ ಚೆಲುವೆ ನಾನಿಂದು. ಅನುರಾಗವೋ ಅನುಬಂಧವೋ ಅನುರಾಗವೋ ಅನುಬಂಧವೋ ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾಮೈತ್ರಿಯೋ. ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾಮೈತ್ರಿಯೋ. ಸೌಂದರ್ಯ ರಾಣಿ ಪ್ರೇಮಾನುರಾಗಿ ಅರಳಿದು ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಶೆಯೊಳಗೆ. ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಶೆಯೊಳಗೆ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ನಾನು ದ್ಯಾರಿದೇವ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಆ ದಿನ ಹೀಗೆ ಲಭಿಸಿತು ಪ್ರಿಯ. ಸುಂದರಿ, ನಿನ್ನ ದೇವನ ದರ್ಶನವೇನೋ ಹೊಂದಿರುವೆನು, ಆದರೆ ಅವನ ಸನ್ನಿಧಿ ಲಭಿಸಲು ಏನು ಸಿದ್ಧಪಡಿಸಿರುವೆಯೋ? ನನ್ನ ಸರ್ವಸ್ವವನ್ನೇ ಕೊಟ್ಟಿರುನೆಲ್ಲ ಸ್ವಾಮಿ. ಇನ್ನು ನನ್ನದಾಗಿ ಏನುಳಿದಿದೆ? ನಿನ್ನ ಹೃದಯದ ಪ್ರೇಮ. ಹಬ್ಬಬ್ಬಾ, ಅದು ಮೊದಲಿಂದಲೂ ತಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಪ್ರಭು. ನಾನದನ್ನು ಬಲ್ಲೆನು ಪ್ರೇಯಸಿ. ಶೃಂಗಾರವನದಲ್ಲಿ ಸರಸ ಸಲ್ಲಾಪದಿ ನಲಿಯುವ ಚೆಲುವಿನ ಲತೆಯೇ ಕಾದಿದೆ ಮಧುವ ನೀರಲು ಭ್ರಮರ. ಚೆಲುವೆ ಪರಾಗದ ಮಧುರೆ ಚೆಲುವೆ ಪರಾಗದ ಮಧುರೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತಾ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತಾ ಚೆಲುವೆ ಕುಡಿ ನೋಟದಲ್ಲಿ ನಲ್ಲನ ಮನಸೆಳೆದೆ ಸವಿ ನೋಟಕ್ಕೆ ನಾ ಮನಸೋದಿಯೇನೆ. ಕುಡಿ ನೋಟದಲ್ಲಿ ನಲ್ಲನ ಮನಸೆಳೆದೆ ಸವಿ ನೋಟಕ್ಕೆ ನಾ ಮನಸೋದಿಯೇನೆ. ವಿರಹದ ತಾಪವ ನೀಗಿಸು ಬಾಯನಗೆ
ನಾನು ನನ್ನವಲ್ಲನ್ನು ಪ್ರೇಯಸಿ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಗಾನೆಯಿಂದ ಪ್ರಕೃತಿಯನ್ನು ನಲಿಲಾಯಿಸು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನದ ಆನಂದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಸಜೀವ. ಹೃದಯೇಶ್ವರಿ ಸ್ವಾಮಿ, ನೆನ್ನೆದೇ ನಾವು ಯೋಗದ ತೀವ್ರ ಶೋಕದಿಂದ ದಗ್ಗರಾಗಿರು. ಈ ದಿನ ಪುನಃ ಸಮ್ಮಿಳಿತರಾಗಿರು. ಈ ಆನಂದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮವನ್ನು ಹೊಸದಾಗಿ ಕೈಗೊಳ್ಳಬೇಕೆಂಬ ಬಯಕೆ ಉತ್ತರ. ಆಹಾ, ದೇವರೇ ಪೂಜೆಯನ್ನು ಬಯಸುವಾಗ ಭಕ್ತರಾದ ನಾನು ನಿರಾಕರಿಸಲೇ ಪ್ರಿಯ. ಪ್ರೇಮ ವಿಷಯದಲ್ಲಿ ನೀವು ಪಂಡಿತನು. ತಮ್ಮಿಷ್ಟದಂತೆ ಆಗಲಿ ಪ್ರಭು. ಇದು ನಾನೇ ಆಯ್ತು ಕೊಟ್ಟಿದ್ದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿಕೊಂಡು ಭಕ್ತರಲ್ಲಿ ಪ್ರಸನ್ನನಾಗಿರಿ ಪ್ರಭು. ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾಶ್ಪದಲ್ಲಿ ಸ್ಥಾನ ಕೊಟ್ಟಿರುವೆನು. ಆದರೆ ಪ್ರೇಯಸಿ, ಇಂದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆಯೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಆಹಾ, ಈ 4 ದಿನಗಳಿಂದಲೂ ತಾವು ಯುದ್ಧದಲ್ಲಿ ನಿರತರಾಗಿದ್ರಿ. ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲ ಕಳೆಯಬಾರದೆ ಪ್ರಿಯ. ಪ್ರೇಯಸಿ, ದ್ರೋಣ ನಕ್ಷತ್ರವನ್ನು ಭೇದಿಸುವುದಾಗಿ ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ಲಘುಮುಖದಿಂದ ತೆಗೆದುಕೊಳ್ಳಬಯ್ಯ. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಹ ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿರಿ. ಹಿಂದೆ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆ ಒಂದು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯ ಮಾಡುವೆ ಸ್ವಾಮಿ. ಉತ್ತರ ಆರವಿಚಾರಿದ ಶಶಿ ಮೂಡಿದ ಉತ್ತರ ಪ್ರಾಣೇಶ್ವರ. ರವಿಚಾರಿದ ಶಶಿ ಮೂಡಿದ ಕಣ್ಣಾಡಿ ಬೀಸಿ ಬಂತು ಗಂಧ, ಚಲ್ಲಾಡಿ ಹೋಯ್ತು ತುಂಬಿ ಆನಂದ.
ಆ ದಿನ ತಾಯಿಯ ಉಪಾಯವಿಲ್ಲದೆ ವಸ್ತ್ರಾಧರಣ ಮಾಡಬೇಕಾಯಿತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಆಹಾ, ಯುದ್ಧಕ್ಕಾಗಿ ಈ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದೇರಿಸಿ ನೋಡೋಣ. ಹಾ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುದು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶಯವನ್ನು ಕೊಡು. ಹಬ್ಬಬ್ಬಬ್ಬ, ಒಂದೇ ಸಿಂಹ ಎಷ್ಟೊಂದು ಪ್ರೇಮದ ಮಾತುಗಳನ್ನ ಹೇಳ್ತೀರಾ? ಸಾಕಿ ವಿನೋದ ಸರೋಜಾನನ, ತಾವತ್ಲೇನೆ ನಿಮ್ಮ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಸಾಕಿ ವಿನೋದ ಸರೋಜಾನನ, ತಾವತ್ಲೇನೆ ನಿಮ್ಮ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಏಕಾಂಗಿಯಾಗಿ ಕಾಂತೆಯ ನೀಗಿ ಹೋಗಲ್ಕದೆ ಮಿಂಚೋ ಕಾಣೆನ. ಏಕಾಂಗಿಯಾಗಿ ಕಾಂತೆಯ ನೀಗಿ ಹೋಗಲ್ಕದೆ ಮಿಂಚೋ ಕಾಣೆನ. ಸಾಕಿ ವಿನೋದ ಸರೋಜಾನನ, ನಾವಲ್ಲೇನೆ ನಿಮ್ಮ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ನೀರಾಜ ನೇತ್ರ ನೋಡಿದ ಕೋಪವೇ ಆನಂದವಾಗಿವೆ. ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನೀರಾಜ ನೇತ್ರ ನೋಡಿದ ಕೋಪವೇ ಆನಂದವಾಗಿವೆ. ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಜಂತಹ ನಿಪೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಜಂತಹ ನಿಪೋಗುವೆ. ನಿರಜನೆ ಹೋಗುವೆ ಆನಂದವಾಗಿರ. ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನಾರಿಯ ಕೋಪ ತಾಳಿರೆ ರೂಪ, ಗಣೇಶ್ವರೇ, ನಾರಿಯ ಕೋಪ ತಾಳಿರೆ ರೂಪ, ಶಾರದೋಳಿಂದ ಚಾತುರ್ಯ ತೋರಿ, ಶಾರದೋಳಿಂದ ಚಾತುರ್ಯ ತೋರಿ. ವೀರಸತಿ, ವೀರಸತಿ, ವೀರಸತಿ ಎಂದೀಗ ನಾನೀಗ ಶೋಭಿಸೆ. ಸಾಕಿ ವಿನೋದ ಸರೋಜಾನನ, ನಾವಲ್ಲೇ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಬಾಮಿನಿ ಕೋಪ ತಾಳಿದೆ ರೂಪ. ಗಣೇಶ್ವರೇ, ಬಾಮಿನಿ ಕೋಪ ತಾಳಿದೆ ರೂಪ. ತಾರುಣ್ಯ ಸಂಪನ್ನ ಲಾವಣ್ಯ ವೀರ, ತಾರುಣ್ಯ ಸಂಪನ್ನ ಲಾವಣ್ಯ ವೀರ. ವೀರ ಸಖೆ, ಸಖೆ ಸಖೆ, ವೀರ ಸಖೆಯಂತೆ ರಾರಾಡುವೆ. ನಿರಜನೆ ನೋಡಿದ ಕೋಪವೇ ಆನಂದವಾಗಿರ. ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಹಬ್ಬಬ್ಬ, ಒಂದೇ ಹೊಸಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು ಪ್ರಾಣೇಶ್ವರ. ಹೌದು ಉತ್ತರ, ಇದು ಉಪವಾಸದ ಸಮಯವಲ್ಲ. ಘೋರ ಯುದ್ಧವು ಬಂದೊದಗಿದೆ. ಈಗಲೂ ನಿನ್ನ ಉತ್ತರವೇ ಅಥವಾ ಪ್ರಪಂಚದ ಸೃಷ್ಟಿಕರ್ತರಿಬ್ಬರನ್ನು ತೋರುವುದು? ಯುದ್ಧವನ್ನು ನಿರ್ಮಿಸಿದ ಹೃದಯನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯೆ ಗಾನಮಹಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನ ಬೇರೆ. ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳ ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯವಾದ ಗಾನಶಿಲೆಯಾದ ಉತ್ತರೆಯನ್ನು ನೋಡಿದಿರಿ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀವೇ ನೋಡಿರುವಂತೆ ಸ್ವಾಮಿ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ, ನಡೆಯಂತ ಗಾಂಧೇಯ. ಎಂತ ಸೌಂದರ್ಯ, ಚಂದ್ರನ ನಾಚಿಸುವ ಮನ ಮನ ಮಂದಿರದ
ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಬೇಯಸಿ ನೀನಾಗೆ ನನ್ನೇ ಬಾಳಿಗೆ ಬೆಳಕಾಗೆ. ಪ್ರಣಯದ ಪ್ರೇಯಸಿ ನೀನಾಗೆ ನನ್ನೇ ಬಾಳಿಗೆ ಬೆಳಕಾಗೆ. ಬೆಳಗಿದೆ ಬಾಳಿನ ನದಿಯಾಗೆ, ಬೆಳಗಿದೆ ಬಾಳಿನ ನದಿಯಾಗೆ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ ದಪ ಮದ ಪಮಗಪ ದಪ ಗಮ ಸರಿತ ದಪ ಮದ ಪಮಗಪ ದಪ ಗಮ ಸರಿತ ಸುಂದರ ಲೋಕದ ಚಂದಿರನೆ ನಿನ್ನ ಕಣ್ಣಲ್ಲಿ ನಾ ಬಳಿದಿದೆ. ಸುಂದರ ಲೋಕದ ಚಂದಿರನೆ ನಿನ್ನ ಕಣ್ಣಲ್ಲಿ ನಾ ಬಳಿದಿದೆ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ತುಂಬಿಯ ಗೊಂದಲ ಗೈದವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ತುಂಬಿಯ ಗೊಂದಲ ಗೈದವನೇ. ತುಂಬಿಯ ಗೊಂದಲ ಗೈದವನೇ. ತುಂಬಿಯ ಗೊಂದಲ ಗೈದವನೇ. ಚಂದ್ರನಾಗಿಸುವ ನನ್ನ ಮನ ಮಂದಿರ ದೊಡೆಯ ನಿನ್ನ ಸ್ನೇಹಾನಂದಮಯ ಪ್ರಾಣೇಶ್ವರಿ, ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಳ್ಳಬಲೆಯ? ನನಗೋಸ್ಕರವು ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಭು. ಅಥವಾ ಪ್ರಚಂಡ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲೆ. ಪ್ರೇಮದ ನಾನು ನೋಡುವುದೇನು ಈಶ್ವರ? ಸ್ವರ್ಣದ ಪುತ್ಥಳಿಯಲ್ಲಿ ಶಿರೀಷದ ಮಾಧುರ್ಯ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ. ಆರ್ಯವರ್ತದಲ್ಲಿ ನೀನು ನಾರಿಯತ್ನಳು, ನೀವು ಪುರುಷರತ್ನ. ಯುದ್ಧವು ನಿಮ್ಮ ಕೀರ್ತಿ ಗೌರವ ಸಂಪತ್ತಲ್ಲವೇ ಸ್ವಾಮಿ? ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಏನು ಪ್ರೇಯಸೆ? ಹಾಳೋದಿಲ್ಲ ಪ್ರಭು. ಅಥವಾ ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕೊಮ್ಮನಿ ಭೂಸ್ಪರ್ಶ ಮಾಡಿದರು ಅಂದೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಪಾದಡಿಯಲ್ಲಿ ಸಮರ್ಪಿಸಲು ಸ್ವಾಮಿ. ದಾನ ಕೋಗಿಲೆ ನಿನಗೆ ಏನು ಹೇಳಲೇ? ದಾನ ಕೋಗಿಲೆ ನಿನಗೆ ಏನು ಹೇಳಲೇ? ದಾನ ಕೋಗಿಲೆ ನಿನಗೆ ಎನ್ನ ಹೇಳಲೇ? ರಾಗ ಸಾಮ್ರಾಜ್ಯದ ರಾಣಿಯು ನೀನೇ, ನಾಗ ಸೌಂದರ್ಯವೇ ನಿನ್ನ ಆವರಣವೇನೆ. ಉಣಿಸಿದೆ ನಲಿಸಿದೆ ಆದ ಎನ್ನಲೇ, ಉಣಿಸಿದೆ ನಲಿಸಿದೆ ಆದ ಎನ್ನಲೇ. ದಾನ ಕೋಗಿಲೆ ನಿನಗೆ ಏನು ಹೇಳಲೇ? ಗಲ್ ಗಲ್ ಎನ್ನುತ್ತಲೇ
ಆಡೋಣ ಉಯ್ಯಾಲೆ ಆ ಓ ಗಾನ ಕೋಗಿಲೆ ನಿನಗೆ ಏನು ಹೇಳಲೆ ಜಾನ ಕೋಗಿಲೆ ನಿನಗೆ ಎಲ್ಲ ಹೇಳಲೆ ನಮ್ಮಲ್ಲಿ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ ಹೃದಯ ರಾಜನೇ ನಿನಗೆ ಏನನಿರಲೇ ಒಂದು ರಾಜನೇ ನಿನಗೆ ಏನನಿರಲೇ ರಾಗ ಸಾಕಾಲಿನ ರಾಜದೋರಿಯೇ ನಾದ ಸೌಂದರ್ಯವೇ ನಿನ್ನ ಆಭರಣವೇ ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಹೃದಯ ರಾಜನೇ ನಿನಗೆ ಏನ ನೀಡಲೇ ಮುದ್ದು ರಾಜನೇ ನಿನಗೆ ಏನ ನೀಡಲೇ ಇನ್ನು ನನಗನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವೆನು. ಇನ್ನು ನನಗೆ ಅಪಜಯವಿಲ್ಲ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿ ಗೋಲೋಕ ಸುಂದರಿಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಗೋಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲ ನಿನ್ನ ಕಣ್ಣೊಳಗೆ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಭೂಲೋಕ ಸುಂದರಿಯೇ.
ಧಮ ಧಮ ಧನಿಸಿದ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ಧಮ ಧಮ ಧನಿಸಿದ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ನಲೆಗೆ ಲಯ ಪ್ರಾಸಗಳು ನಲ್ಲೇ ನಿನ್ನ ನುಡಿಯೊಳಗೆ ನಲೆಗೆ ಪ್ರಾಸಗಳು ನಲ್ಲೇ ನಿನ್ನ ನುಡಿಯೊಳಗೆ ಬಾಬಾರೇ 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 ಬಾರೇ ನನ್ನವನೇ ಮನೆಯೇ ರಾಗದೇ ಕಣ್ಮಣಿಯೇ ಕಣ್ಮಣಿಯೇ ಬೋಲೋಕ ಸುಂದರಿಯೇ ಬೋಲೋಕ ಸುಂದರಿಯೇ ಬೋಲೋಕ ಸುಂದರಿಯೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲೋಲ ಜಯ ಮಂಗಳವರ ಶುಭ ಶ್ರೀಲೋಲ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಇಂದಿರಾರಮಣ ವರದ ಗೋವಿಂದ ಜೈ ಜಾನಕಿ ರಮಣ ವರದ ಗೋವಿಂದ ಆತ್ಮ ಬ್ರಹ್ಮ ಪರಬ್ರಹ್ಮ ಗೋವಿಂದ ಜಯ ನಮ ಪಾರ್ವತಿ ಪದಯೇ ಹರ ನಮ ಪಾರ್ವತಿ ಪದೇ ಶಿವ ನಮ ಪಾರ್ವತಿ ಪದೇ ಭರೋ ಭಾರತ್ ಮಾತಾ ಕಿ ವಿದ್ಯಾ ಗಣಪತಿ ಕಿ ಏನೇ ಬರಲಿ ಶಾಂತಿ ಒಂದೇ ಒಂದೇ ಒಂದೇ